ಅಭಿಲಾಷ ವಾಟ್ ಈಸ್ ಮಿಕ್ಸಿಂಗ್ ಅಂತ ನಿಮ್ಗೆ ಕುತೂಹಲ ಇರಬಹುದು, ಆಶ್ಚರ್ಯ ಅನ್ನಂಗಿಲ್ಲ. ಕುತೂಹಲ ಇರಂಗಿಲ್ಲ ಅವ್ರಿಗೆ, ಕೊಡ್ತಿರ್ಲ ಅಂತ ಮುಗಿಸ್ಬಿಡೋದು. ಸರ್ವ ಮಿಕ್ಸ್ ಮಾಡ. ಸೊ ಕೊನೆಗೆ ಗರಿ ಗರಿಯಾದಂತಹ ವೆಲ್ಕಮ್ ಬ್ಯಾಕ್ ಟು ಚಾನಲ್ ಎಲ್ಲ ಮುದ್ದು ವೀಕ್ಷಕರೇ. ಇವತ್ತಿನ ವ್ಲಾಗ್ ಹಾಫ್ ವ್ಲಾಗ್ ಆಲ್ಮೋಸ್ಟ್ ಮಮ್ಮಿನ ಶೂಟ್ ಮಾಡ್ಯಾರ. ಸೊ ಹೆಂಗ ಅನಿಸ್ತು ನಿಮ್ಗೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಕ್ಕ ಮರಿಬೇಡ್ರಿ. ಏನೋ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ತಾ ಇರ್ತೀವಿ, ಟ್ರೈ ಎಲ್ಲ ಅಂಡ್ ಎರರ್ ಇದ್ದಿದ್ದಪ್ಪ ಲೈಫಲ್ಲಿ. ವೆಲ್ಕಮ್ ಬ್ಯಾಕ್. ಆಲ್ ರೈಟ್ ಸ್ನೇಹಿತರೆ ಬರ್ರಿ, ಏನಾಯ್ತು ನೋಡು ಅಂತ. ಸೊ ಪಾಲಕ್ ಚಪಾತಿ ಮಾಡ್ಯಾರ, ಆಮೇಲೆ ಹೆಸರು ಕಾ ಪಲ್ಲೆ, ಏ ಮಡಿಕೆ ಕಾ ಪಲ್ಲೆ ಇದೇನು ಅವಲಕ್ಕಿ, ಮತ್ತು ಅವಲಕ್ಕಿ ತಿಂತಿಲ್ಲ, ಈಗ ಮತ್ತೆ ರೊಟ್ಟಿ ಒಗ್ಗರಣೆ. ಯಾಕೆ ಇಷ್ಟಿಷ್ಟಾಕಿ ಮಾಡಿರಿ ಇವತ್ತು? ಹ್ಞೂ ಹೌದು, ರೊಟ್ಟಿ ತಿನ್ನಂಗೆ ನೀನು ಯಾರು ತಿಂದ ರೊಟ್ಟಿ? ಫಸ್ಟ್ ಕ್ಲಾಸ್ ನಾ ಈಗ ಏನ ಅವಲಕ್ಕಿ ತಿನ್ಲಿ, ನೀನು ತಿನ್ಲಿ ನಾ ಮತ್ತೇನಿ ಬುಗಾರ ಹಾಕಿದ್ದ ಫುಡ್ ಹಾಕಿ. ಮಮ್ಮಿ ಕೂಡ ಬಂದರು ಅಲ್ಲದಾರ. ಬರ್ಡಿ ಕ್ಯಾಟ್ಸ್ಗೆ ಫುಡ್ ಹಾಕಿದೆ. ಈ ನೋಡ್ರಿ ಹೆಂಗೆ ಕುಸ್ತಿ ಆಡ್ತೋ ನಂಗೆ ನಿಂಗಂತೆ, ಇವೆಲ್ಲವನ್ನು ಭಾಳ ಡೇಂಜರ್ ಅದಾವು. ಬರ್ರಿ ಅಡಿಗೆ ಮನೆಯಾಗ ಏನಾಗತ್ತೈತಿ ಶನಿವಾರದ ಸಂಜೆ ನೋಡೋಣ. ಏ ಯಾಕೆ ಖುಷಿ? ನೋ ನೋ ಐ ಡಿಂಟ್, ಹಿ ಅಟ್ಯಾಕ್ಡ್ ಮೈ ಲೆಗ್. ಹೌದು. ಸೊ ಇವತ್ತು ಅಭಿಲಾಷ್ ಏನು ಮಾಡಾಕತ್ತಾನ? ಅಭಿಲಾಷ ವಾಟ್ ಈಸ್ ಮಿಕ್ಸಿಂಗ್ ಅಂತ ನಿಮ್ಗೆ ಕುತೂಹಲ ಇರಬಹುದು, ಆಶ್ಚರ್ಯ ಅನ್ನಂಗಿಲ್ಲ. ಕುತೂಹಲ ಇರಂಗಿಲ್ಲ ಅವ್ರಿಗೆ. ಸರ್ವ ಮಿಕ್ಸ್ ಮಾಡ. ಇದು ಗಾರ್ಗಿ ತಯಾರಿ ನಡೆಯಾಕತ್ತೈತ್ರಿ. ಮೊನ್ನೆ ನಮ್ಮ ಐಶ್ವರ್ಯ ಊರಿಗೆ ಹೋಗಿದ್ದು, ಕರಿಕಟ್ಟಿ ಒಳಗೆ ಒಂದು ಬಲತಂತಹ ಒಂದು ಕುಂಬಳಕಾಯಿ ಕೊಟ್ಟು ಕಳ್ಸಿದ್ರು. ಆ ಕುಂಬಳಕಾಯಿ ಇವತ್ತ ಹೆಚ್ಚಿ ಮ್ಯಾಲಿಂದೆಲ್ಲ ಸಿಪ್ಪಿ ತೆಗೆದು ಕುಕ್ಕರ್ನೇ ಸಿಟಿ ಹೊಡಿಸಿಕೊಂಡೆ. ಸಿಟಿ ಹೊಡಿಸ್ಕೊಂಡು ಬಂದ ಮೇಲೆ ಹೊರಗೆ ತೆಗೆದು ಬೆಲ್ಲ ಹಾಕಿ ಕುದಿಸಿದೆ. ಕುದಿಸಿದ ತಕ್ಷಣ ಅದೇನಾತ ಹೇಳ್ರಿ, ಫುಲ್ ರಾಡೆ ಆತ. ರಾಡೆ ಆಗಿ ಸರ್ವವಾಗಿ ಬೆಲ್ಲ ಮಿಕ್ಸ್ ಆತ. ಅದನ್ನ ಈ ಪಾತ್ರೆಗೆ ಹಾಕೊಂಡು ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಳಕತ್ತಾನೆ ಈಗ ಅದ ಕಬ್ಬಿ. ಸೊ ಕುಕ್ಕರ್ ಒಳಗೆ ಕುದಿಸಿಕೊಂಡಿದ್ದೆ, ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಳಕತ್ತಾನ. ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡ ಮೇಲೆ ಈಗ ನಾವು ಅದನ್ನೇನು ಮಾಡ್ತೀವಿ ಅಂತಂದ್ರೆ, ಬಾಳಿಗೆ ಒಳಗೆ ಎಣ್ಣೆ ಇಟ್ಟು ಅವನ್ನ ಗರ್ಗಿ ಆಕಾರ ಮಾಡಿ ಕರಿತೀವಿ. ಏನಿದು ಅಡುಗೆ ಮನೆ ಇಷ್ಟೊಂದು ಅನ್ಆರ್ಗನೈಸ್ಡ್ ಅಂತೀರಿ ಅಂದರೆ ಏನು ಮಾಡಬೇಕು? ಹೀಗೇನೆ ವರ್ಕಿಂಗ್ ಲೇಡೀಸು ಅಂತಂದರೆ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಎಸ್ ಸರ್, ಎಸ್ ಸರ್. ಸೊ ಅಬೀಸ್ ಕಿಚನ್ ಟುಡೇ. ಒನ್ ಡಜನ್ ಹೆಂಗು ಒಂದು ಕೋಳಿ ಇದ್ರೊಳಗೆ ಅನ್ನಕತಿ. ನೈಸ್ ನೋ ದಿಸ್ ಮೋರ್ ದಿಸ್ ಥಿಂಗ್. ವಾಟ್ಸ್ ದಟ್? ಒನ್ ಸೆಕೆಂಡ್, ವಾಶ್ ಮೈ ಹ್ಯಾಂಡ್ಸ್ ಅಟ್ ಕಮ್. ಒಂದೇ ಸೆಕೆಂಡ್, ಏ ಇಲ್ಲ ಇನ್ನೂ ಇನ್ನೂ ಬೇಕಿತ್ತು. ಹೌದು ಹೌದು, ಇನ್ನೂ ಸ್ವಲ್ಪ ಬೇಕಿತ್ತು. ಅತ್ಯಂತ ನೋ ನೋ, ಇಟ್ಸ್ ವೆರಿ ಸಾಫ್ಟ್. ತಗೋ ಇನ್ನೂ ಸ್ವಲ್ಪ ತಗೋ. ಗೋಧಿ ಸಾಫ್ಟ್ ಅಂದ್ರೆ ಅಲ್ಲಿ ಹೋಗಿ ಹೇಳ್ತಾನೆ ಆ ದೊಡ್ಡ ಪಾತ್ರೆ ಒಳಗೆ. ಇನ್ನೂ ಕಲಿಸ್ಬೇಕಂತ ಗೋಧಿ ಹಿಟ್ಟಪ್ಪ. ಓ ಮೈ ಗುಡ್ನೆಸ್, ಟೀ ಇಸ್ ಗೆಟಿಂಗ್ ವಾಟ್ ಟೀ ಈಸ್ ಗೆಟಿಂಗ್. ಸರ್ ಹೆಡ್ಸೆಟ್ ಎಲ್ಲ ಆನ್ ಮಾಡ್ಬಿಟ್ಟು
ಓ ಮೈ ಗಾಡ್ ಸಚ್ ಎ ಸ್ಟ್ರಾಂಗ್ ಟೀ. ಕಡಕ್ಕಾದಂತಹ ಚಹಾ ಇಲ್ಲಿ ಕುದ್ದು ಕುದ್ದು ತಳ ಹತ್ತೈತೆ. ಇಲ್ಲೇ ಹಾಲುಗಳನ್ನು ಉಕ್ಕಿಸಿ ಇನ್ನಷ್ಟು ಸಮೃದ್ಧಿ ಉಕ್ಕಲಿ ಮನೆಯಾಗ ಅಂತ ಹೇಳ ಅನ್ಸೋಸಿ ಉಕ್ಕಿಸಿ ಅವನ ಹತ್ತಿ ನೋಡಲಿ ಅಂತ ಹಂಗೆ ಇಟ್ಟು ಹೋಗ್ಯಾಳ. ಯಾಕಂದ್ರೆ ಈಗ ಬೆಡ್ ಪಿಕ್ ಮಾಡಿಕೊಟ್ಟಿದ್ದು ಬಹಳ ರುಚಿಯಾಗಿತ್ತು. ಖಾಲಿಯಾಗಿರೋ ಪಾತ್ರೆ ಇಲ್ಲೇ ಐತೆ. ಇವತ್ತು ಬೆಳಗ್ಗೆ ಆ್ಯಕ್ಚುಲಿ ರೇ ಏನು ಮಾಡಿದ್ವಿ ಅಂದರೆ ಬೇಳೆ ಪಲ್ಯ ಮಾಡಿದ್ವಿ, ಉದುರು ಬೇಳೆ ಪಲ್ಯ. ಮುಂದೆ ಜುಣುಕುದ ವಡಿ ಮಾಡ್ತೀವಿ ರೀ. ಜುಣುಕುದ ವಡಿ ಅಂದರೆ ಅವು ಎಷ್ಟು ಲೈಕ್ ಆಗ್ತವೆ ಅಂದರೆ ಇದು ಹೆಸರಿಟ್ಟಿನ ಜುಣುಕುದ ವಡೆಗಳು ಸ್ವಲ್ಪ ಎಲ್ಲ ಮಿಕ್ಸ್ ಆಗ್ಯಾವ. ಹಿಟ್ಟು ಹತ್ತೈತಿ ಹೆಸರಿಟ್ಟಿನ ಜುಣುಕ. ಸ್ವಲ್ಪ ಹುಳಿ ಬೆಲ್ಲ ಹಾಕಿ ಚಲೋ ಹಸಿಮೆಣಸಿನ್ಕಾಯಿ ಹಾಕಿ ಮಾಡಿದ್ರಿ ಅಂದರೆ ಭಾಳ ಟೇಸ್ಟಿ ಆಗ್ತವೆ. ನಾನು ಹೆಸರಿಟ್ಟು ಸ್ವಲ್ಪ ಉದ್ದಿನಕಾಳು ಮನೆ ಒಳಗನ ಹಿಟ್ಟು ಹಾಕ್ಕೊಂಡಿದ್ದೆ. ಬೀಗರ ಹೆಸರು ಕಾಳು ಕೊಟ್ಟು ಕಳಿಸಿದ್ರೆ ಅವನ್ನ ಇಲ್ಲ ಹೆಸರಿಟ್ಟಿನ ಸಾರು ಹೆಸರುಬೇಳೆ ಸಾರು ಕೂಡ ಮಾಡೀನಿ. ಮನೆಯೆಲ್ಲ ಹೆಸರುಮಯ ಆಗೈತಿ ನಮ್ಮ ಬೀಗರ ದಯದಿಂದ. ಸೊ ಇಲ್ಲಿ ಮತ್ತೆ ಗಾರ್ಗಿ ಹಿಟ್ಟು ರೆಡಿ ಆಗಾಕತ್ತೈತಿ. ಈಗ ಒಂದು ಸ್ವಲ್ಪ ಅಳತಿಗೆ ಬರಾಕತ್ತೈತಿ, ಆದರೂ ಕೈಗಂಟುಗಳಾಗ್ತೈತಿ. ನೋಡು ಏನಂತೀಯ ಅಬ್ಬಿ, ಹೌ ಈಸ್ ಎಕ್ಸ್ಪೀರಿಯನ್ಸ್? ವರ್ಸ್ಟ್ ಎಕ್ಸ್ಪೀರಿಯನ್ಸ್. ಓಕೆ. ಸೊ ಕೊನೆಗೆ ಗರಿ ಗರಿಯಾದಂತಹ ಇಲ್ಲಿ ಗಾರ್ಗಿಗಳು ತಯಾರಾಗ್ಯಾವ. ಸೊ ನೋಡಾಕ ನಿಮ್ಗೆ ಉದ್ದಿನ ಒಡಾದಂಗೆ ಕಾಣಕತ್ತವ. ಅದು ಶೇಪ್ ಕ್ಯಾನ್ ಬಿ ಅಂದರೆ ಯಾವುದೋ ಥರದ ಶೇಪನ್ನು ನೀವು ಮಾಡ್ಕೋಬೋದು. ಉದ್ದಿನ ಒಡಾದಂಗೆ ಮಾಡಿಕೊಡ್ರಿ, ಇಲ್ಲ ಸುಮ್ಮನೆ ಒಂದು ಕಟ್ಟಾಗಿ ಮಾಡಿಕೊಡ್ರಿ. ಸ್ವಲ್ಪ ಡೀಪ್ ಫ್ರೈ ಮಾಡಿದ್ರೆ ಅದೇ ಅಲ್ಲಿ ಬಿ ಮೋರ್ ಟೇಸ್ಟಿ ಇರ್ತಾವ. ಇದಕ್ಕೆ ಡೀಪ್ ಫ್ರೈ ಮಾಡ ಪ್ಲೀಸ್. ಹಾಂ, ಆಮೇಲೆ ಇದಕ್ಕೆ ಶುದ್ಧವಾದಂತಹ ಬೆಲ್ ಏನಂದೆ ಮ್ಯಾಲೆ ಸ್ವಲ್ಪ ಹೊತ್ತಲೆ ಅಂದ್ರೆ ಒಳಗೆ ಇನ್ನೂ ಮಸ್ತ್ ಆಗತ್ತೆ. ಹೊರಗಿಂದ ಕ್ರಿಸ್ಪಿ ಎಸ್ ಕ್ರಸ್ಟ್ ಯಾ. ಸೊ ಇಲ್ಲಿ ಗಾರ್ಗಿ ಒಂದು ಏನಾಯ್ತು ಹೇಳ್ರಿ ತಯಾರೈತೆ. ಗಾರ್ಗಿ ಗಾರ್ಗಿ ಅಂದ ತಕ್ಷಣ ನನ್ನ ಸ್ನೇಹಿತೆ ರಾಜಂದ ಗಾರ್ಗಿ ಅವರು ನೆನಪು ಆಗತ್ತಾರ. ಬಟ್ ಅಡ್ರೆಸ್ ಗಾರ್ಗಿ ಅಲ್ಲ, ಇದು ಕುಂಬಳಕಾಯಿ ಗಾರ್ಗಿ. ಸೊ ಇಲ್ಲಿ ಗಾರ್ಗಿ ತಯಾರಿ ನಡೆದೈತಿ. ಇಷ್ಟು ಸಾಕು ಅನಿಸತ್ತೆ. ಮತ್ತೆ ಅಲ್ಲಿ ಶೇವು, ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಪುರಿಗಳಿವೆ. ಇಲ್ಲಿ ಐಶ್ವರ್ಯ ಮೊಸರು ಮಾಡಿ ಇಟ್ಟಾಳ, ಇಲ್ಲಿ ಈರುಳ್ಳಿ ಹೆಚ್ಚಿಟ್ಟಾಳ. ಸೊ ಲೆಟ್ಸ್ ಪ್ರಿಪೇರ್ ಸಮಥಿಂಗ್. ಈ ರೀತಿ ಪುರಿಗಳನ್ನು ಹಾಕ್ಕೊಂಡ್ಬಿಟ್ಟು ಇದನ್ನೆಲ್ಲ ಪಟ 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 ತೂತ್ ಮಾಡೋಣಂತ. ಹೌದು ಅಲ್ಲ ಅನ್ನಷ್ಟೊಂದು ಸ್ವಲ್ಪ ಒಂದೊಂದು ಹನಿ ಸಾಸ್ ಹಾಕೋದು. ನೆಕ್ಸ್ಟ್ ಈರುಳ್ಳಿ, ಒಂದೊಂದು ಸ್ಪೂನು ಮೊಸರು ಹಾಕ್ಬಿಟ್ಟು ನೆಕ್ಸ್ಟ್ ಶೇವ್ ಹಾಕೋದು. ಸ್ವಲ್ಪ ಶಾರ್ಟ್ ಮಸಾಲ ಹಾಕ್ಬಿಟ್ಟು ರುಚಿಗೆ ತಕ್ಕಾಗಿ ಉಪ್ಪು ಒದಿಸ್ಕೊಂಡ್ಬಿಟ್ರೆ ಮುಗಿದೋಕು. ಅಯ್ಯೋ ಯಮ್ಮಿ ಕ್ರಮಿ ಟೇಸ್ಟ್ ಮಾಡಿ ಇಡೋದಂತ. ಸೂಪರ್ ಆಗಿದೆ. ನೆನಪಾಗಿಲ್ಲಂಗ ಐಶ್ವರ್ಯ ಎಲ್ಲಿದೆ? ಟೇಸ್ಟ್ ನೈ ಚೈ ಚೈ ಹೋಗ ಈಗ ಎಷ್ಟು ತಗೊಳ್ಳ. ಅರ್ಧ ಕಿಲೋ ಸಾಕಲ್ಲ, ಏನು ಪಾವು ಕಿಲೋ ತಗೋತೀವಿ, ಪಾವು ಕಿಲೋ ಕೊಟ್ಟು. ಪಟಪಟ ಆಫೀಸ್ ಮುಗಿಸಿ ಸುಸ್ತಾಗಿತ್ತು, ರಾತ್ರಿ ಹತ್ತು ಗಂಟೆ ಆಗ್ಬೋದಂತೆ. ಹತ್ತು ಆಗ್ಬಂದ್ರೆ ಸ್ನ್ಯಾಕ್ಸ್ ಆಗ್ಬಂದ್ರೆ ಇನ್ನೂ ಭಾಳ ದಿನ ಆಯ್ತು. ಯಾವಾಗ ಪುರೋಹಿತ ಕಲ್ಯಾಣಿ ಹೋಗ್ಬಿಟ್ಟು ಬೆಳಗಾವಿ ಭಾಳ ಶಾಪ್ಸ್ ಅದಾವ. ಸೊ ನಡೀರಿ ಮನೆಗೆ ಹೋಗಿ ತೋರಿಸಿ. ಏನು ತೊಗೊಂಡ್ವಿ? ಶೇವ್ ತೊಗೊಂಡ್ವಿ,
ಚಿಪ್ಸ್ ತಗೊಂಡ್ವಿ, ಬರ್ಫಿ, ಆಮೇಲೆ ಇದು ಗಂಜಾಳದ ಇದು ಬಾಕರ್ವಡಿ ಬಟರ್ ಫುಲ್ ಹೊಟ್ಟಿನ ಸ್ನ್ಯಾಕ್ಸು ಸ್ನ್ಯಾಕ್ಸ್ ಮನೆ. ಖುಷಿ ಇಷ್ಟೆಲ್ಲ ಹಾಕಿ ತಿನ್ನುವಲ್ಲೆಲ್ಲ ನೋಡಿಲ್ದ ಫುಲ್ ಅನ್ನ ಹಾಲು ಕೆನಿ ಬಾ ಬಾ ಇಲ್ಲೇ ತಿನ್ನು. ಎಂತ ಬೇಕ್ರಿ ಇದು, ಎಂತ ಬೇಕದಿ ಬ್ರೌನಿ ಬ್ರೌನಿ ಹುಚ್ಚು ಹುಚ್ಚಿದಂಗದಿ ನೋಡಪ್ಪ ಬಾ. ಈಗ ನೋಡ ಇಲ್ಲಿ ಹೆಂಗ್ ಬರ್ತದೆ ಬಾ ಬಾ ಖುಷಿ ಬಾ ಖುಷಿ ಬಾ. ಅನ್ನ ಹಾಲು ಮೊಸರು ಏನ್ ಹಾಕಿರೋ ಉಂಡಿಲ್ಲ ನೋಡೋದು ಯಾವ ಗೊತ್ತು. ಯಾವ ಪಿಕ್ಚರ್ ನೋಡತ್ತೀವಿ ಹೋ ಅಂದಂಗೆಲ್ಲ ಸ್ವೀಟ್ಸು ತಗೊಂಬಂದಿರ ಮಸ್ತ್ ಮಮ್ಮಿ ಹಂಗ ಬ್ಯಾಟಿಂಗ್ ಮಾಡಕತ್ ಬಿಟ್ಟಾರ ಅಂದ್ಬಿಡೋದು. ಚಲೋ ಐತೆ ಬರೀ ಅಂತ ಬೇಕು ಆಲ್ ರೈಟ್ ಕಾಜು ಕಟ್ಲಿ ರೈಟ್ ಅಲ್ಲ ಮೀನ್ ಇಂದು ಇದು ಆಮೇಲೆ ಸೇಮ್ ಕಣ ಅದ ಏನು ಆಲ್ ರೈಟ್ ಸ್ನೇಹಿತರೆ ಹಿಂಗಿತ್ತು ನಮ್ಮ ದಿನ. ಸೊ ನಮ್ಮ ಪವಿತ್ರ ಅವರ ಲಕ್ಕಿ ಕಮೆಂಟ್ ನೋಡೋಣ ಏನು ಹೇಳ್ತಾರೆ. ಹಾಯ್ ಬ್ರೋ, ನಾವು ಧಾರವಾಡದವರು. ಇವಾಗ ಆಗುಂಬಿನಲ್ಲಿ ಇಲ್ಲಿ ಮಂದಿ ಕನ್ನಡ ಕೇಳಿ ಕೆಲವು ಸರಿ ನೇಣು ಹಾಕ್ಕೊಂಡು ಯಾಕ್ರಿ ಏನೇನೋ ಮಾತಾಡತ್ತಿರಲ್ಲ ಸಾಯಂ ಅನ್ನಿಸ್ತದೆ ಮಾರಾಯ. ಅಂಥದ್ರೊಳಗೆ ಒಂದು ದಿನ ಮನ್ಯಾಗ ನಮ್ಮ ಕಡೆ ಕನ್ನಡ ಭಾಷೆ ಮತ್ತು ಅದರ ಗಮ್ಮತ್ತು ಬಗ್ಗೆ ಮಾತಾಡುವಾಗ ನನ್ನ ಹೆಂಡತಿ ನಿಮ್ಮ ಬಗ್ಗೆ ಹೇಳಿದರು. ಖುಷಿಯಾಗಿ ನಾನು ಇಬ್ಬರು ಕೂಡಿ ಒಂದೇ ದಿನ 27 ವಿಡಿಯೋ ನೋಡಿ ಉತ್ತರ ಕರ್ನಾಟಕ ಕನ್ನಡ ದಾಹ ತೀರಿಸಿಕೊಂಡೆವು. ಈ ಮಾತು ಓವರ್ ಅನಿಸಿದ್ರು ಪಕ್ಕಾ ಕರೆ ಐತಿ. ಇವಾಗ ದಿನ ನೀವು ಹಾಕಿದ ಕೂಡಲೇ ನೋಡ್ತೀವಿ ನಿಮಗೆ ನಿಮ್ಮ ಕುಟುಂಬಕ್ಕೆ ಆ ಸಿದ್ಧಾರೂಢ ಅಜ್ಜರು ಒಳ್ಳೇದು ಮಾಡಲಿ ನಮಸ್ಕಾರ ಅಂತ ಇದ್ದಾರೆ. ಥ್ಯಾಂಕ್ ಯು ಸೋ ಮಚ್ ಪವಿತ್ರ ಅವರೇ. ಬಟ್ ನೀವು ಅಂದಿದ್ದು ಕೇಳಿ ಯಾಕೋ ಒಂದು ಸ್ವಲ್ಪ ಗಾಬರಿ ಆದೆ ನಾನು, ಹಿಂಗೆ ಯಾಕೆ ಅನಿಸ್ತಾ ಇದೆಯಪ್ಪ ನಿಮ್ಗೆ ಅಂತೇಳಿ. ಎನಿವೇಸ್ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬನ್ನಿ. ನಮ್ಮ ನೆಕ್ಸ್ಟು ಕಮೆಂಟು ನೋಡೋಣ. ಅದಾದಮೇಲೆ ನಮ್ಮ ಅನುರಾಗ್ ಅವ್ರು ಹೇಳ್ತಾರೆ, ಆಂಟಿ ಲಿಸ್ನಿಂಗ್ ಟು ಯುವರ್ ವಚನ ಐ ಫೆಲ್ಟ್ ಬ್ಲೆಸ್ಡ್ ಆ್ಯಂಡ್ ರಿಲ್ಯಾಕ್ಸ್ಡ್. ಐ ಗೆಟ್ ಲಾಟ್ ಆಫ್ ಇನ್ಸ್ಪಿರೇಷನ್ ಇನ್ ಮೈ ಲೈಫ್ ಲುಕಿಂಗ್ ಆ್ಯಟ್ ಯುವರ್ ಫ್ಯಾಮಿಲಿ. ಐ ಫೀಲ್ ಆಂಟೀಸ್ ಅಬಂಡೆಂಟ್ ನಾಲೆಜ್ ಮೇಡ್ ಯುವರ್ ಫ್ಯಾಮಿಲಿ ಸೋ ಬ್ಯೂಟಿಫುಲ್ ಅಂತ ಇದ್ದಾರೆ. ಥ್ಯಾಂಕ್ ಯು ಸೋ ಮಚ್ ಅನುರಾಗ್ ಹುಕ್ಕಿಯಾರಿ ಅವರೇ. ಸೊ ಸ್ನೇಹಿತರೆ, ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು. ಪಟ್ಟ ಪಟ್ಟ ಕಮೆಂಟ್ ಹಾಕಿ ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸುಪ್ರೀಮಾದ ಎಪಿಸೋಡಲ್ಲಿ ಸಿಗೋಣ. ಆಂಟಿಲ್ ದೆನ್ ಹ್ಯಾವ್ ಅ ಗುಡ್ ಡೇ, ಲವ್ ಯು ಆಲ್, ಬಾಯ್, ಟೇಕ್ ಕೇರ್. ಸರ್ವೇ ಜನ ಸುಖನೋ ಬಂತು, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್.